ಉತ್ತರ ಕರ್ನಾಟಕ ನಾಳೆ ಸ್ಟಾರ್ಟ್ ಮಾಡೋಣ ಸಪ್ಲಿಮೆಂಟರಿ ಬಜೆಟ್. ನೋಡಿ ಅಲ್ಲಿ ಒಬ್ರು ಇಲ್ಲ, ಎಕ್ಸೆಪ್ಟ್ ಚಂದ್ರಪ್ಪನ್ ಬಿಟ್ರೆ ಬೇರೆ ಯಾರು ಇಲ್ಲ. ಟ್ರೆಜರಿ ಬೆಂಚ್ ಫುಲ್ ಆಗಿ ನಮ್ಮ ಜವಾಬ್ದಾರಿ, ಅವ್ರಿಗೆ ಬೇಜವಾಬ್ದಾರಿಯಾಗಿ ವಿರೋಧ, ಅವ್ರಿಗೆ ಜವಾಬ್ದಾರಿ ಇಲ್ಲ, ಜವಾಬ್ದಾರಿ ನಮ್ಗೆ ಇರೋದು ಅಲ್ಲ. ಇಷ್ಟು ಬೇಜವಾಬ್ದಾರಿಯಾಗಿ ವಿರೋಧ ಪಕ್ಷ ನಡ್ಕೊಳ್ಳುತ್ತೆ ಅಂದ್ರೆ ಏನ್ ಅರ್ಥ ಇದೆ? ಬಟ್ ಟ್ರೆಜರಿ ಬೆಂಚ್ ಇಸ್ ಮೋರ್ ರೆಸ್ಪಾನ್ಸಿಬಿಲಿಟಿ, ಸರ್ಕಾರಕ್ಕೆ ಜಾಸ್ತಿ ಜವಾಬ್ದಾರಿ ಇದೆ, ನಮಗೆ ಹೆಚ್ಚು ಜವಾಬ್ದಾರಿ ಇದೆ, ಅವ್ರಿಗೂ ಜವಾಬ್ದಾರಿ ಇದೆಯಲ್ಲ, ಅವರಿಗೂ ಜವಾಬ್ದಾರಿ ಇದೆ ಇಲ್ಲ ಅಂತಲ್ಲ. ಸನ್ಮಾನ್ಯ, ಅವ್ರೊಂದು ಉತ್ತರ ಕೊಡಕ್ ಆಗ್ಲಿಲ್ಲ ಅಂದ್ಮೇಲೆ ನಮ್ಗೆ ಜವಾಬ್ದಾರಿ ಇಲ್ಲ ಅಂತ ಮಾತಾಡ್ಬೇಡಿ. ನಮ್ಗೂ ಬಹಳ ಜವಾಬ್ದಾರಿ ಬಂದಿದೀವಿ, ನಿಮಗೂ ಜವಾಬ್ದಾರಿ ಇದೆ ಅಂತ ಹೇಳ್ತಾ ಇದ್ದೀನಿ. ಅದನ್ನೇ ಮಾಡ್ತಾ ಇಲ್ವಲ್ಲ ಇಲ್ಲಿ ಸರಿಯಾಗಿ. ಏನಾಗಿದೆ ಅಂದ್ರೆ ನಮ್ಗೆ ಜವಾಬ್ದಾರಿನ ಮಾಡಬೇಕು, ನಿಮಗೂ ಜವಾಬ್ದಾರಿ ಇದೆ. ವಿರೋಧ ಪಕ್ಷದ ನಾಯಕರಿಲ್ಲ, ಸದಸ್ಯರುಗಳಿಲ್ಲ, ಯಾರು ಇಲ್ಲ. ಯಾರಿಗೆ ಯಾರಿಗೆ ಸದನ ನಡೆಸೋದು? ಮಾನ್ಯ ಸಭಾಧ್ಯಕ್ಷರೇ, ಯಾರಿಗೆ ಸದನ ನಡೆಸೋದು? ವಿರೋಧ ಪಕ್ಷದ ನಾಯಕರಿಲ್ಲ, ವಿರೋಧ ಪಕ್ಷ ಸದಸ್ಯರುಗಳಿಲ್ಲ, ಯಾರಿಗೆ ಸದನ ನಡೆಸೋದು? ಯಾರಿಗೆ ಉತ್ತರ ಕೊಡೋದು ನಾವು? ಸರ್ಕಾರ ಯಾರಿಗೆ ಉತ್ತರ ಕೊಡ್ಬೇಕು? ನಿರ್ಲಕ್ಷ್ಯ ಮಾಡಲಿಕ್ಕೆ ಹಾನರಬಲ್ ಹೋಮ್ ಮಿನಿಸ್ಟರ್ ಮಾತಾಡಿ ಅಂತಾರೆ. ಬರಗಾಲದ ಬಗ್ಗೆ ಇಲ್ಲ, ಕರ್ನಾಟಕದ ಬಗ್ಗೆ ಮಾತಾಡಿ ಅಂತಾರೆ. ಸನ್ಮಾನ್ಯ ಬಿಜೆಪಿ ಅವರು, ವಿರೋಧ ಪಕ್ಷದವರು ರಾಜಕೀಯ ಮಾಡಿದ್ರೆ ಸರ್ಕಾರ ಉತ್ತರ ಕನ್ನಡದ ಬಗ್ಗೆ ಕಾಳಜಿ ಇದೆಯಾ?